ಮಳೆಗಾಲ ಆದ್ದರಿಂದ ಮಕ್ಕಳಲ್ಲಿ ದೊಡ್ಡರಲ್ಲಿ ಕೆಮ್ಮು ಶೀತ ಗಂಟ್ಲು ಕೆರೆತ ಸಾಮಾನ್ಯ. ಈ ಟೈಮಲ್ಲಿ ಮನೆಯಲ್ಲೇ ಒಂದು ಔಷಧಿಯನ್ನು ಮಾಡಿಟ್ಕೊಂಡ್ರೆ ಈ ಕೆಮ್ಮು ಶೀತ ಗಂಟ್ಲು ಕೆರೆತ ಇದರಿಂದ ಮುಕ್ತಿ ಪಡಿಬೋದು. ಮನೆಯಲ್ಲೇ ಹೋಮ್ ಮೇಡ್ ಯಾವ ರೀತಿ ಮಾಡ್ಕೋಬೋದು? ಕುಸುಲಕ್ಕಿ ಅಂತ ಸಿಗುತ್ತೆ, ಮಂಗಳೂರು ಕಡೆ ಜಾಸ್ತಿ ಮಾಡ್ತಾರೆ. ಅಕ್ಕಿ ಸ್ವಲ್ಪ ದಪ್ಪ ಇರುತ್ತೆ, ಅದನ್ನು ಉಪಯೋಗಿಸಿ ಮೆಣಸಿನ ಉಂಡೆಯನ್ನು ಮಾಡಿಟ್ಕೊಂಡು ಬೆಳಗ್ಗೆ ಸಾಯಂಕಾಲ ತಿನ್ನೋದ್ರಿಂದ ಈ ಶೀತ ಕೆಮ್ಮು ಇದನ್ನು ತಡೆಗಟ್ಬೋದು. ನೋಡಿ, ಅಕ್ಕಿ ಈ ರೀತಿಯಾಗಿರುತ್ತೆ, ಸ್ವಲ್ಪ ದಪ್ಪದಾಗಿರುತ್ತೆ, ಇದು ಕಲ್ಲರ್ ಕೆಂಪಗಿರುತ್ತೆ. ಇದನ್ನು ಚೆನ್ನಾಗಿ ಕಿವುಚಿ ನೀರಲ್ಲಿ ತೊಳಿಬೇಕು. ನಾನಿಲ್ಲಿ ಒಂದು ಬಟ್ಲು ಕುಸುಲಕ್ಕಿಯನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು 5-6 ಸಲ ಕಿವುಚಿ ತೊಳೆದಿದ್ದೀನಿ. ಇದು ತುಂಬ ಕಲರೆಲ್ಲ ಬಿಡುತ್ತೆ, ಅದು ಹೋಗೋವರೆಗೂ ಒಂದು 5-6 ಸಲ ಚೆನ್ನಾಗಿ ತೊಳೆದ್ಮೇಲೆ ನೋಡಿ ಕಲರ್ ಈ ರೀತಿ ಚೇಂಜ್ ಆಗುತ್ತೆ. ಇದನ್ನು ಒಂದು ಕಾಟನ್ ಬಟ್ಟೆಲಿ ಒಳಗಡೆನೆ, ಬಿಸಿಲಲ್ಲಿ ಬೇಡ, ಒಳಗಡೆನೆ ಸುಮಾರು 1-2 ಗಂಟೆ ಒಣಗಿಸಿದ್ರೆ ಸಾಕು. ನೆರಳಲ್ಲಿ ಅಥವಾ ಡೈನಿಂಗ್ ಟೇಬಲ್ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ಈ ಸೋಸ್ಕೊಂಡಿರೋ ಅಕ್ಕಿನ, ಚೆನ್ನಾಗಿ ಕಿವುಚಿ ತೊಳೆದ ಅಕ್ಕಿನ ಒಣಗಬೇಕು. ಅದು ಚೆನ್ನಾಗಿ ನೀರಿನ ಅಂಶ ಡ್ರೈ ಆಗಲಿ ಅಂತ ಸುಮಾರು 1-2 ಗಂಟೆ ಚೆನ್ನಾಗಿ ಒಣಗಿಸ್ಬೇಕು. ಅಷ್ಟರಲ್ಲಿ ನಾವು ಒಂದು ಬಾಣಲಿಲಿ ಅದಕ್ಕೆ ಬೇಕಾದ ಮೆಣಸಿನ ಉಂಡೆಗೆ ಬೇಕಾದಂಥ ಸಾಮಗ್ರಿಗಳನ್ನು ಹುರ್ಕೊಳ್ಳೋಣ. ಸುಮಾರು ಸಣ್ಣ ಚಮಚದಲ್ಲಿ ಒಂದು 3 ಚಮಚದಷ್ಟು ಮೆಣಸನ್ನು ತಗೊಂಡಿದ್ದೀನಿ. ಅದೇ ಚಮಚದಲ್ಲಿ ಒಂದು ಅರ್ಧ ಚಮಚದಷ್ಟು ಅಷ್ಟೇ ಲವಂಗ ತಗೊಂಡಿದ್ದೀನಿ. ಇವೆರಡನ್ನೂ ಸಹ ಸಣ್ಣ ಉರಿಯಲ್ಲಿ ನಿಧಾನಕ್ಕೆ ಹುರಿಬೇಕು. ಒತ್ತೋಗ್ಬಿಡುತ್ತೆ, ಉರಿ ಸಣ್ಣ ಮಾಡ್ಕೊಳ್ಳಿ. ಮೆಣಸು ಸ್ವಲ್ಪ ಜಾಸ್ತಿ ಹಾಕಿದ್ರೆ ಖಾರ ಆಗೋದ್ರಿಂದ ಒಂದು ಬಟ್ಲಿಗೆ ಸಣ್ಣ ಚಮಚದಲ್ಲಿ ಒಂದು 3 ಚಮಚದಷ್ಟು ಅಷ್ಟೇ ಹಾಕಿದ್ದೀನಿ, ಟೇಬಲ್ ಚಮಚ ಅಲ್ಲ. ಒಂದು ಸಣ್ಣ ಚಮಚದಲ್ಲಿ 3 ಚಮಚ ಮೆಣಸು ಹಾಕಿದ್ದೀನಿ, ಅರ್ಧ ಚಮಚ ಲವಂಗ ಹಾಕಿದ್ದೀನಿ. ಇದನ್ನು ಒಂದು ಬಾಣಲಿಗೆ ಹಾಕಿ ಸಣ್ಣ ಉರಿಲಿ ಹುರ್ಕೋತಾ ಇದ್ದೀನಿ. ಇದು ಮುಕ್ಕಾಲು ಭಾಗ ಅಥವಾ ಫುಲ್ ಆದಮೇಲೆ ಈಗಾಗಲೇ ನಾನು ಶುಂಠಿಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ. ಬಿಸಿಲಿದ್ದಾಗ ಚೆನ್ನಾಗಿ ಒಣಗಿಸಿ ಪುಡಿ ಮಾಡಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಆ ಶುಂಠಿ ಪುಡಿಯನ್ನು ಇದು ಎಲ್ಲ ಆದಮೇಲೆ ಗ್ಯಾಸ್ ಆಫ್ ಮಾಡಿ ಜಸ್ಟ್ ಅದಕ್ಕೆ ಹಾಕಿದ್ರೆ ಸಾಕು, ಒತ್ತು ಬಿಡುತ್ತೆ. ಶುಂಠಿ ಪುಡಿನ ಆ್ಯಡ್ ಮಾಡಬೇಕು. ಈ ಕಡೆ ಅಕ್ಕಿ 1 ಗಂಟೆ ಆಯಿತು, ಒಣಗಿರುತ್ತೆ. ಆ ನೀರಿನ ಅಂಶ ಎಲ್ಲ ಹೋದ್ಮೇಲೆ ಬಾಣಲೆಗೆ ಹಾಕಿ ಇದನ್ನು ಅಷ್ಟೇ ಸಣ್ಣ ಉರಿಲಿ ಹುರಿತಾ ಬರಬೇಕು. ಈ ಕುಸುಲಕ್ಕಿ ಹುರಿತಾ ನೋಡಿ ಈ ಥರ ಸ್ವಲ್ಪ ಬೆಳ್ಳಗೆ ಹೊಡಿತಾ ಬರುತ್ತೆ. ಎಲ್ಲದೂ ಹೊಳಿಯಲ್ಲ, ಒಂದು ಅರ್ಧ ಭಾಗದಷ್ಟು ಈ ರೀತಿ ಒಣಗ್ತಾ ಬಿಡ್ಕೊತಾ ಬರುತ್ತೆ ಸಿಪ್ಪೆ. ಈ ಚೆನ್ನಾಗಿ ಹುರಿದಾದ್ಮೇಲೆ ಅದನ್ನು ಹಾರಕ್ಕೆ, ಡ್ರೈ ಆಗಲಿಕ್ಕೆ, ಒಣಗಲಿಕ್ಕೆ, ಆ ಬಿಸಿ ಆರಲಿಕ್ಕೆ ತೆಗೆದಿಟ್ಕೋಬೇಕು. ಒಂದು ಮಿಕ್ಸಿ ಜಾರಿಗೆ ಆವಾಗಲೇ ಹುರಿದಿಟ್ಕೊಂಡಿದ್ದಂತಹ ಮೆಣಸು ಲವಂಗ ಶುಂಠಿ ಪುಡಿ ಜೊತೆಗೆ ಈ ಅಕ್ಕಿ, ಹುರಿದಂಥ ಅಕ್ಕಿ ಮೂರನ್ನೂ ಸಹ ನಾವು ಮಿಕ್ಸಿ ಜಾರಿಗೆ ಹಾಕಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೋಬೇಕು. ಅದಕ್ಕೆ ಸಿಹಿ ಬೇಕಲ್ಲ, ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕಿ 1 ಲೋಟ ಕುಸುಲಕ್ಕಿ ತಗೊಂಡಿದ್ವಿ, ಮುಕ್ಕಾಲು ಬಟ್ಲಷ್ಟು ಬೆಲ್ಲ ತಗೊಂಡು ಕರಗಿಸಿದ್ರೆ ಸಾಕು. ಒಂದೆಳೆ ಪಾಕ ಬಂದರೆ ಸಾಕು. ಆ ಪಾಕಕ್ಕೆ ನಾವು ಈಗಾಗಲೇ ಮಿಕ್ಸಿ ಗ್ರೈಂಡರಲ್ಲಿ ಪುಡಿ ಮಾಡ್ಕೊಂಡಿದ್ದಂತಹ ಪುಡಿನ ಆ್ಯಡ್ ಮಾಡ್ತಾ ಬರಬೇಕು. ಅದೇನು ಮತ್ತೆ ಕುದಿಯೋದು ಬೇಡ, ಬೆಲ್ಲದ ಪಾಕಕ್ಕೆ ನಿಧಾನಕ್ಕೆ ಹಾಕ್ತಾ ಕಲಿಸ್ತಾ ಬರಬೇಕು. 1 ಬಟ್ಲಿಗೆ ಮುಕ್ಕಾಲು ಬಟ್ಲಷ್ಟು ಬೆಲ್ಲ ಕರಗಿಸಿರೋದು ಸರಿ ಹೋಗುತ್ತೆ. ಅಕಸ್ಮಾತ್ ಏನಾದ್ರು ನಿಮಗೆ ತೆಳು ಅನಿಸಿದ್ರೆ, ಉಂಡೆ ಕಟ್ಟಕ್ಕೆ ಬರಲಿಲ್ಲ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹುರಿದು ಸೇರಿಸ್ಕೊಳ್ಳಿ. ಈಗ ನೋಡಿ ಕರೆಕ್ಟ್ ಹದ ಬಂದಿದೆ. ಇದು ಉಂಡೆ ಕಟ್ಟಕ್ಕೆ ಬರ್ತಾ ಇದೆ. ಸ್ವಲ್ಪ ಮೆದುವಾಗಿ ಮಿದ್ರೆ ಉಂಡೆ ಕಟ್ಟಕ್ಕೆ ಬರೋವಷ್ಟು ಮೆದುವಾಗಿ ಹದವಾಗಿ ಸರಿಯಾಗಿರುತ್ತೆ. ಈಗ ಅವನ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಚಿಕ್ಕ ಉಂಡೆಗಳನ್ನು ಹಾಕಿ ಜಾಮೂನ್ ಮಾಡ್ತೀವಲ್ಲ ಆ ರೀತಿ ಸಣ್ಣ ಉಂಡೆಗಳಾಗಿ ಕಟ್ಟಿ ಇಡ್ತಾ ಬರಬೇಕು. ಸುಮಾರು 1 ವಾರದಿಂದ 15 ದಿನದ ತನಕ ಇರುತ್ತೆ. ಇದನ್ನು ನಾವು ಸ್ಟೋರ್ ಮಾಡಿಕೊಂಡು ದಿನ ಬೆಳಗ್ಗೆ ಸಂಜೆ ಶೀತ ಕೆಮ್ಮು ಗಂಟ್ಲು ಕೆರೆತ ಈ ಥರ ಇದ್ದಾಗ ಉಪಯೋಗಿಸ್ತಾ ಬಂದರೆ ಅದರಿಂದ ಶೀತ ಕೆಮ್ಮು ಈ ಗಂಟ್ಲು ಕೆರೆತ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ನೀವು ಮನೇಲೇ ಮಾಡಿ ಒಂದು ಸಲ ಉಪಯೋಗಿಸಿ ಇದ್ರ ಉಪಯೋಗವನ್ನು ಪಡಿಬೋದು. ನೀವು ನೋಡ್ತಿದ್ದೀರಾ ಪ್ರೇಮ ಅಡುಗೆ ಮನೆ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ,
ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು. ವಿಶೇಷ ಸೂಚನೆ: ಸಣ್ಣ ಮಕ್ಕಳಿಗೆ ಒಂದು ಉಂಡೆಲಿ 2 ಭಾಗ ಮಾಡಿಕೊಡಿ. ದೊಡ್ಡವರು ಒಂದು ಉಂಡೆ ತಗೋಬಹುದು. ಸಣ್ಣ ಮಕ್ಕಳಿಗೆ ಬೆಳಗ್ಗೆ ಅರ್ಧ ಸಂಜೆ ಅರ್ಧ ಕೊಡಿ.